ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತಾ ಡಿಸೈನ್ಸಿಗೆ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಇನ್ನೊಂದು ಹೊಸ ರೀತಿಯ ಸೀರೆ ಕುಚ್ಚು ಹೆಂಗೆ ಮಾಡೋದು ಅಂತ ನೋಡೋಣ. ಇದು ನಾನೇ ಕ್ರಿಯೇಟ್ ಮಾಡಿರೋಂಥ ಹೊಸ ಡಿಸೈನು, ನಂದೇ ಓನ್ ಕ್ರಿಯೇಷನು, ನಾನೇ ಕಂಡುಹಿಡಿದಿರೋದು. ಈ ಡಿಸೈನ್ ನಿಮಗೆ ಬೇರೆಲ್ಲೂ ಸಿಗಲ್ಲ, ಯಾಕಂದರೆ ನಾನೇ ಮಾಡಿರೋದು, ಇದು ನಾನೇ ಕಂಡುಹಿಡಿದಿರೋ ಡಿಸೈನು. ನಿಮಗೆ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ನೋಡಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೀವು ಇದುವರೆಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಅಪ್ಡೇಟ್ಸ್ಗಳಿಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗೆ ಅಥವಾ ನಿಮ್ಮ ಗ್ರೂಪ್ಗಳಿಗೆ ಯಾವುದಕ್ಕಾದ್ರೂ ನನ್ನ ವಿಡಿಯೋಗಳನ್ನು ಶೇರ್ ಮಾಡ್ಕೋಬಹುದು. ಬನ್ನಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ 6 ಎಳೆ ದಾರ ಮತ್ತು 7 ನಂಬರ್ ಕ್ರೋಷೆ ಹುಕ್ ತಗೊಂಡಿದ್ದೀನಿ. 7 ನಂಬರು ಫಸ್ಟು ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಮೊದಲು ಲಾಕ್ ಮಾಡಿಕೊಂಡು ಮೂರು ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡಿ, ಮತ್ತೆ 3 ಚೈನು ಬಟ್ಟೆಗೆ ಲಾಕು. ಈಗ 3 ಚೈನ್ ಹಾಕ್ಕೊಂಡು ಟ್ರಿಪಲ್ ಕ್ರೋಷೆ ಥರ 2 ಸಾರಿ ಹುಕ್ಕಿಗೆ ದಾರ ಸುಂದ್ಕೊಳ್ಳಿ. ಇದ್ರ ಪಕ್ಕನೇ ಹುಕ್ ಚುಚ್ಚಿ ದಾರ ತಗೊಂಬನ್ನಿ. ಟ್ರಿಪಲ್ ಕ್ರೋಷೆ ಥರನೇ ಮಾಡಬೇಕು, ಆದರೆ ಅರ್ಧ ಫಸ್ಟ್ 2 1 ಮಾಡಿ, ಮತ್ತೆ 2 1 ಮಾಡಿ, ಇನ್ನೊಂದು ಸಾರಿ 1 ಮಾಡಿದರೆ ಟ್ರಿಪಲ್ ಕ್ರೋಷೆ, ಅದು ಮಾಡಬೇಡಿ. ಇನ್ನೊಂದು ಸಾರಿ ಅದೇ ಥರ 2 ಸಾರಿ ದಾರ ಸುಂದ್ಕೊಳ್ಳಿ. ಮತ್ತೆ ಹಿಂಗೆ ದಾರ ತಂದು ಫಸ್ಟ್ 2 1 ಮಾಡಿ, ಆಮೇಲೆ 2 1 ಮಾಡಿ, 3ನೇ ಸಾರಿ ಬೇಡ, ಮತ್ತೆ 2 ಸಾರಿ ದಾರ ಸುಂದ್ಕೊಂಡು ಹಿಂಗೆ ತಂದು ಫಸ್ಟ್ 2, ಸೆಕೆಂಡ್ ಟೈಮ್ 2, ಥರ್ಡ್ ಟೈಮ್ ಬೇಡ. ಈ ಥರ 4 ಸಾರಿ ಮಾಡಿದೆ, ಸಾರಿ 3 ಸಾರಿ, ಇದು 4ನೇದು. 1 2 ಇನ್ನೊಂದು 5ನೇದು. 1 2 3ನೇ ಸಾರಿ ಮಾಡಬೇಡಿ. 5 ಸಾರಿ ಅದೇ ಥರ ಮಾಡಿದ್ದೀನಿ. ಫಸ್ಟ್ 3 ಚೈನ್ ಹಾಕಿದ್ದೀನಿ, ಅಂದರೆ ಒಟ್ಟು 6 ಟ್ರಿಪಲ್ ಕ್ರೋಷೆ ಥರ ಆಗುತ್ತೆ, ಆದರೆ ಟ್ರಿಪಲ್ ಕ್ರೋಷೆ ಪೂರ್ತಿ ಮಾಡಲ್ಲ. ಆಮೇಲೆ ಇದೆಲ್ಲನ 1 ಮಾಡಿ, ಮತ್ತು ಲಾಕ್ ಮಾಡಿ. ಇದನ್ನು ಕ್ಲಸ್ಟರ್ ಸ್ಟಿಚ್ ಅಂತ ಹೇಳ್ತಾರೆ. ನಾನು ಕ್ಲಸ್ಟರ್ ಸ್ಟಿಚ್ಚಿಂದು ಬೇರೆ ಮಾಡಿದ್ದೀನಿ, ಮೊದಲೇ ಒಂದು ಆರ್ಚ್ ಕ್ಲಸ್ಟರ್ ಆರ್ಚ್ ಕ್ಲಸ್ಟರ್ ಸ್ಟಿಚ್ ಆರ್ಚ್ ಕುಚ್ಚು ಅಂತ ಒಂದು ಮಾಡಿದ್ದೀನಿ. ಅದರ ಲಿಂಕನ್ನು ಐ ಬಟನಲ್ಲಿ ಕೊಡ್ತೀನಿ, ಐ ಬಟನಲ್ಲಿ ಸಿಗತ್ತೆ ನಿಮಗೆ. ಮೇಲೆ ವಿಡಿಯೋದ ರೈಟ್ ಸೈಡಲ್ಲಿ ಬರುತ್ತೆ ಐ ಬಟನ್, ಅದನ್ನು ನೋಡಿದರೆ, ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಅದರಲ್ಲಿ ಇದರ ಲಿಂಕ್ ಸಿಗತ್ತೆ ಕ್ಲಸ್ಟರ್ ಸ್ಟಿಚ್ಚಿಂದು. ಇನ್ನು ಟ್ರಿಪಲ್ ಕ್ರೋಷೆ ಹೆಂಗೆ ಮಾಡೋದು ಅಂತ ನಾನು ಕ್ರೋಷೆ ಬೇಸಿಕ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ, ಅದರದ್ದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಒಂದು ಸಣ್ಣ ಮಣಿ, ಚಿಕ್ಕ ಮಣಿ ಹಾಕ್ತಾ ಇದ್ದೀನಿ, ಈ ಥರ ಚಿಕ್ಕ ಮಣಿ ಸೇರಿಸ್ಕೋತಾ ಇದ್ದೀನಿ. ಇದಾಗಿ ಅದನ್ನು ಲಾಕ್ ಮಾಡಿ, ಮತ್ತೆ 2 ಚೈನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆ ತಿರುಗಿಸ್ಕೊಳ್ಳಿ. ಈ ಕ್ಲಸ್ಟರ್ ಸ್ಟಿಚ್ಚಲ್ಲಿ ಲಾಸ್ಟ್ ಟ್ರಿಪಲ್ ಕ್ರೋಷೆ ಇದೆಯಲ್ವ ಇಲ್ಲಿ, ಅದನ್ನು ಬೇಸ್ ಮಾಡಿಕೊಂಡು ಅದರಲ್ಲಿ ಡಬಲ್ ಕ್ರೋಷೆ ಮಾಡ್ಕೋಬೇಕು. 1 2 3 4 5 6 7 ಡಬಲ್ ಕ್ರೋಷೆ ಮಾಡಿಬಿಟ್ಟು ಇದು ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು ಸ್ಲ್ಯಾಂಟಿಂಗ್ ಆಗಿ ಬರುತ್ತೆ, ಸ್ಲ್ಯಾಂಟಿಂಗ್ ಆರ್ಚ್ ಥರ, ಇಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಬಟ್ಟೆಗೆ ಲಾಕ್ ಈ ಥರ ಬರುತ್ತೆ.
ಇನ್ನು ಮೂರು ಸಾರಿ ಮೂರು ಚೈನು, ಒಂದು ಎರಡು ಮೂರು, ಮೂರು ಚೈನು ಬಟ್ಟೆಗೆ ಲಾಕು. ಒಂದು ಎರಡು ಮೂರು, ಮೂರು ಚೈನ್ ಹಾಕಿಬಿಟ್ಟು ಬಟ್ಟೆಗೆ ಲಾಕು. ಮತ್ತೆ ಮೂರು ಚೈನು, ಒಂದು ಎರಡು ಮೂರು, ಇದು ಬಟ್ಟೆಗೆ ಲಾಕು. ಮೂರು ಸಾರಿ ಒಂದು ಎರಡು ಮೂರು, ಮೂರು ಸಾರಿ ಮೂರು ಮೂರು ಚೈನು. ಇದಾಗಿ ಮತ್ತೆ ಇಲ್ಲಿ ಮಾಡ್ದಂಗೆ ಮೂರು ಚೈನು, ಒಂದು ಎರಡು ಮೂರು, ಮೂರು ಚೈನ್ ಹಾಕಿಬಿಟ್ಟು ಟ್ರಿಪಲ್ ಕ್ರೋಷೆ ಥರ ಎರಡು ಸಾರಿ ದಾರ ಸುಂದ್ಕೊಳ್ಳಿ ಹುಕ್ಗೆ. ಆಮೇಲೆ ಇದ್ರ ಪಕ್ಕನೆ ಚುಚ್ಚಿಬಿಟ್ಟು ಟ್ರಿಪಲ್ ಕ್ರೋಷೆ ಮಾಡ್ದಂಗೆ ಫಸ್ಟ್ ಎರಡು ಒಂದೇ ಮಾಡಿ, ಮತ್ತೆರಡು ಒಂದೇ ಮಾಡಿ. ಮತ್ತೆ ಮಾಡಿದರೆ ಟ್ರಿಪಲ್ ಕ್ರೋಷೆ ಮಾಡಬೇಡಿ, ಇದರಲ್ಲಿ ಎರಡು ಸಾರಿ ದಾರ ಸುಂದಿ ದಾರ ತಗೊಂಬನ್ನಿ, ಒಂದು ಎರಡು, ಮೂರನೇ ಸಾರಿ ಬಿಟ್ಬಿಡಿ, ಮತ್ತೆ ದಾರ ತಗೊಳ್ಳಿ ಇನ್ನೊಂದು ಸಾರಿ, ಒಂದು ಮತ್ತೆರಡು ಸಾರಿ ಒಂದೇ ಮಾಡಿ. ಈ ಥರ ಒಟ್ಟು ಐದು ಸಾರಿ ತಗೊಳ್ಳಿ, ಒಂದು ಎರಡು ಮೂರು ನಾಲ್ಕು, ಇನ್ನೊಂದು ಸಾರಿ ಫಸ್ಟು ಸೆಕೆಂಡು, ಐದು ಸಾರಿ ತಗೊಳ್ಳಿ, ಒಂದು ಫಸ್ಟ್ ಆ್ಯಂಡ್ ಮೂರು ಚೈನ್ ಅಂದರೆ ಒಟ್ಟು ಆರು ಟ್ರಿಪಲ್ ಕ್ರೋಷೆ, ಇದನ್ನು ಒಂದೇ ಮಾಡಿ. ಆಮೇಲೆ ಅದನ್ನು ಲಾಕ್ ಮಾಡಿ, ಮತ್ತೆ ಒಂದು ಚಿಕ್ಕ ಮಣಿ ತಗೊಳ್ಳಿ. ಇದನ್ನು ಲಾಕ್ ಮಾಡಿ, ಲಾಕ್ ಮಾಡಿ ಮತ್ತೆ ಎರಡು ಚೈನು. ಈ ಥರ ಬಟ್ಟೆ ತಿರುಗಿಸ್ಕೊಳ್ಳಿ. ಈ ಕೊನೆಯ ಟ್ರಿಪಲ್ ಕ್ರೋಷೆ ಇದೆಯಲ್ವಾ, ಈ ಕ್ಲಸ್ಟರ್ ಸ್ಟಿಚಲ್ಲಿ ಕೊನೆಯದು, ಅದನ್ನು ಬೇಸ್ ಮಾಡಿಕೊಂಡು ಅದರಲ್ಲಿ ಡಬಲ್ ಕ್ರೋಷೆ ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಮಾಡಿ ಇದು ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿ ಲಾಕ್ ಮಾಡಿ ಬಟ್ಟೆಗೆ. ಮತ್ತೆ ಮೂರು ಸಾರಿ ಮೂರು ಮೂರು ಚೈನು, ಮತ್ತೆ ಅದೇ ಥರ ಮೂರು ಚೈನ್ ಹಾಕಿ ಕ್ಲಸ್ಟರ್ ಸ್ಟಿಚ್ಚು ಟ್ರಿಪಲ್ ಕ್ರೋಷೆ ಮಾಡಿ ಮತ್ತೆ ಮಣಿ ಹಾಕಿ ಈ ಥರ ಆರ್ಚ್ ಮಾಡ್ಕೊಳ್ಳಿ. ಮುಂದುವರ್ಸ್ಕೊಂಡು ಕೊನೆಯವರೆಗೂ ಹೋಗಿ ತೋರಿಸ್ತೀನಿ ಮಾಡಿ. ಈ ಲೈನು ಕಂಪ್ಲೀಟ್ ಮಾಡಿದ್ದೀನಿ, ಇಲ್ಲಿ ಕೊನೆಯಲ್ಲಿ ದಾರ ಕಟ್ ಮಾಡಿದ್ದೀನಿ. ಈಗ ಇನ್ನೊಂದು ಕಲರ್ ದಾರ ತಗೊಳ್ತಾ ಇದ್ದೀನಿ. ಎಲ್ಲಿ ಡಿಸೈನ್ ಪ್ರಾರಂಭ ಮಾಡಿದೀವೋ ಅಲ್ಲೇ ಲಾಕ್ ಮಾಡಿ ಈ ಕಲರನ್ನು. ದಾರ ಲಾಕ್ ಮಾಡಿಬಿಟ್ಟು ಈ ಫಸ್ಟ್ ಮೂರು ಚೈನಲ್ಲಿ ಸಿಂಗಲ್ ಕ್ರೋಷೆ ಹಾಕ್ಕೊಂಡು ಬನ್ನಿ. ಈ ಲಾಕಲ್ಲಿ ಲಾಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಮೂರು ಚೈನಲ್ಲಿ ಒಂದು ಸಿಂಗಲ್ ಕ್ರೋಷೆ ಹಾಕ್ಕೊಂಡು ಈ ಟ್ರಿಪಲ್ ಕ್ರೋಷೆ ಫಸ್ಟ್ ಮೂರು ಚೈನ್ ಇದೆಯಲ್ವಾ, ಈ ಮೂರು ಚೈನ್ ಹಾಕಿದ್ದೀವಿ ನೋಡಿ. ಕೊನೆಯ ಮೂರು ಚೈನಲ್ಲಿ ಇಲ್ಲಿ ಆರ್ಚ್ ಮಾಡಿದ್ದೀವಿ. ಈ ಫಸ್ಟ್ ಮೂರು ಚೈನು ಲಾಕ್ ಮಾಡಿಬಿಟ್ಟು ಮೂರು ಚೈನು ಅಲ್ಲಿ ಡಬಲ್ ಕ್ರೋಷೆ, ಏಳು ಡಬಲ್ ಕ್ರೋಷೆ ಮಾಡ್ಕೊಳ್ಳಿ. ಒಂದು ಎರಡು ಮೂರು ನಾಲ್ಕು ಐದು ಆರು
7 ಡಬಲ್ ಕ್ರೋಷೆ ಮಾಡ್ಕೊಳ್ಳಿ. 7 ಡಬಲ್ ಕ್ರೋಷೆ ಆಗಿ ಈಗ ಈ ಇಲ್ಲಿ ಬೀಡ್ ಲಾಕ್ ಮಾಡಿ ಎರಡು ಚೈನ್ ಹಾಕಿದ್ದೀವಿ ನೋಡಿ, ಅಲ್ಲಿ ಒಂದು ಸಿಂಗಲ್ ಕ್ರೋಷೆ ಲಾಕ್ ಮಾಡಿ. ಲಾಕ್ ಮಾಡಿಕೊಂಡು ಈ ಆರ್ಚ್ ಇದೆಯಲ್ವ, 7 ಡಬಲ್ ಕ್ರೋಷೆ ಹಾಕಿದ್ದೀವಿ ಮೊದಲು, ಆ ಆರ್ಚಲ್ಲಿ ಪ್ರತಿಯೊಂದರಲ್ಲೂ ಪ್ರತಿಯೊಂದು ಡಬಲ್ ಕ್ರೋಷೆ ಮೇಲೂ ಸಿಂಗಲ್ ಕ್ರೋಷೆ ಹಾಕ್ಕೊಂಡು ಬನ್ನಿ. ಪ್ರತಿಯೊಂದರ ಮೇಲೂ ಸಿಂಗಲ್ ಕ್ರೋಷೆ ಮಾಡಿ. ಈ ಥರ ಪ್ರತಿಯೊಂದರ ಮೇಲೂ ಸಿಂಗಲ್ ಕ್ರೋಷೆ ಮಾಡಿಕೊಂಡು ಈ ನೆಕ್ಸ್ಟ್ ಮೂರು ಚೈನ್ ಗ್ಯಾಪ್ ಇದೆಯಲ್ವ ಇಲ್ಲಿ ಲಾಕ್ ಮಾಡಿಕೊಳ್ಳಿ. ಈ ಥರ ಆರ್ಚ್ ಬರುತ್ತೆ. ಇದು ನೆಕ್ಸ್ಟ್ ಇಲ್ಲಿ ಇನ್ನೊಂದು ಸಿಂಗಲ್ ಕ್ರೋಷೆ ಹಾಕ್ಕೊಳ್ಳಿ, ಈ ಲಾಕಲ್ಲಿ ಲಾಕ್ ಮಾಡಿಕೊಳ್ಳಿ. ಮತ್ತೆ ಮೂರು ಚೈನು, ಮೂರು ಚೈನ್ ಮೇಲೆ ಮೂರು ಚೈನ್ ಥರ, ಅದು ಲಾ ಎಲ್ಲಿ ಲಾಕ್ ಆಗಿ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಈ ನೆಕ್ಸ್ಟ್ ಮೂರು ಚೈನಲ್ಲಿ ಒಂದು ಸಿಂಗಲ್ ಕ್ರೋಷೆ ಹಾಕ್ಕೊಂಡು ಇಲ್ಲಿ ನೋಡಿ, ಈ ಮೂರು ಚೈನ್ ಇದೆಯಲ್ವ, ಫಸ್ಟು ಮೂರು ಚೈನ್ ಹಾಕಿರ್ತೀವಿ ಇಲ್ಲಿ ಲಾಕ್ ಮಾಡಿ ಕ್ಲಸ್ಟರ್ ಸ್ಟಿಚ್ ಮಾಡುವಾಗ, ಆ ಮೂರು ಚೈನಲ್ಲಿ 7 ಡಬಲ್ ಕ್ರೋಷೆ, 1 2 3 4 5 6 7 ಇಷ್ಟು ಮಾಡಿಬಿಟ್ಟು ಈ ಬೀಡ್ ಹಾಕಿ ಮಣಿ ಹಾಕಿ ಎರಡು ಚೈನ್ ಹಾಕಿದ್ದೀವಲ್ವ, ಈ ಮಣಿ ಹಾಕಿ ಎರಡು ಚೈನ್ ಹಾಕಿದ್ದೀವಲ್ವ, ಇಲ್ಲಿ ಈ ಚೈನಲ್ಲಿ ಒಂದು ಲಾಕ್ ಸಿಂಗಲ್ ಕ್ರೋಷೆ, ಆಮೇಲೆ ಪ್ರತಿಯೊಂದು 7 ಡಬಲ್ ಕ್ರೋಷೆ ಮೇಲೆ ಪ್ರತಿಯೊಂದರ ಮೇಲೂ ಸಿಂಗಲ್ ಕ್ರೋಷೆ. ಪ್ರತಿಯೊಂದು ಡಬಲ್ ಕ್ರೋಷೆ ಮೇಲೂ ಸಿಂಗಲ್ ಕ್ರೋಷೆ ಮಾಡಿ. ನೆಕ್ಸ್ಟ್ ಮೂರು ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಿ, ಮತ್ತೆ ಇನ್ನೊಂದು ಲಾಕು, ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ. ಇದು ಈ ರೀತಿ ಆರ್ಚ್ ಬರುತ್ತೆ, ಡಬಲ್ ಕಲರ್ ಆರ್ಚು, ಮಧ್ಯದಲ್ಲಿ ಕ್ಲಸ್ಟರ್ ಸ್ಟಿಚ್ ಬರುತ್ತೆ. ಫುಲ್ ಮಾಡಿ ತೋರಿಸ್ತೀನಿ ಕುಚ್ಚು ಹಾಕ್ಬಿಟ್ಟು ನೋಡಿ, ಈ ಥರ ಆರ್ಚ್ ಬರುತ್ತೆ. ಫುಲ್ ಮಾಡಿ ತೋರಿಸ್ತೀನಿ, ಕುಚ್ಚೆಲ್ಲ ಹಾಕಿ ಆದಮೇಲೆ ಆರ್ಚ್ ಈ ಥರ ಕಾಣಿಸುತ್ತೆ. ಡಬಲ್ ಕಲರ್ ಆರ್ಚ್ ಇದು, ಒಂದೇ ಆರ್ಚಲ್ಲಿ ಎರಡು ಕಲರು, ಮಧ್ಯದಲ್ಲಿ ಕ್ಲಸ್ಟರ್ ಸ್ಟಿಚ್ ಇದೆ ನೋಡಿ, ಅದು ಒಂದು ಡಿಸೈನ್ ಆಗಿ ಕಾಣುತ್ತೆ. ಸಿಂಗಲ್ ಆರ್ಚ್ ಸಿಂಪಲ್ ಆಗಿದೆ, ಆದರೆ ತುಂಬ ಚೆನ್ನಾಗಿದೆ, ತುಂಬ ಸುಂದರವಾಗಿದೆ. ಯಾವುದಾದ್ರೂ ಸಿಂಪಲ್ ಸೀರೆಗಳಿದ್ರೆ ಅದಕ್ಕೆ ಹಾಕ್ಕೋಬಹುದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಫುಲ್ ಮಾಡಿದಾಗ. ಮತ್ತು ತುಂಬ ಬೇಗ ಆಗುವಂತಹ ಡಿಸೈನು, ಪಟ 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 ಅಂತ ಆಗ್ಬಿಡತ್ತೆ, ಏನಿಲ್ಲ ಬರೀ ಆರ್ಚ್ ಮಾಡ್ಕೊಂಡು ಹೋಗೋದಲ್ವ, ಬೀಡ್ಸ್ ಏನಿಲ್ಲ, ಆದ್ರಿಂದ ಒಂದು ಬೀಡ್ಸ್ ಮಾತ್ರ ಹಾಕ್ಕೊಳ್ಳೋದು, ಅದೇನಷ್ಟು ಟೈಮ್ ತಗೊಳ್ಳಲ್ಲ, ತುಂಬ ಬೇಗ ಆಗತ್ತೆ ಇದು, ತುಂಬ ಈಸಿಯಾಗಿ ಆಗುವಂತಹ ತುಂಬ ಸುಲಭವಾಗಿರುವಂತಹ ಡಿಸೈನ್ ಇದು. ಆದರೆ ಚೆನ್ನಾಗಿ ಕಾಣುತ್ತೆ ಎರಡು ಕಲರ್, ಇಲ್ಲಿ ಕಲರ್ ನಿಮಗೆ ಸೀರೆಗೆ ಹೊಂದ್ಕೊಂಡು ಎರಡು ಕಲರ್ನ ಹಾಕಿದರೆ ಈ ಥರ ಎರಡು ಕಲರು ಕುಚ್ಚು ಹಾಕ್ಕೋಬಹುದು, ಯಾವ ರೀತಿನಾದ್ರೂ ಹಾಕೋಬಹುದು, ಒಂದು ಈ ಕಲರು ಒಂದು ಇನ್ನೊಂದು ಕಲರು ಆ ಥರನೂ ಹಾಕ್ಕೋಬಹುದು, ಅಥವಾ ಹಿಂಗೆ ಜೊತೆಲೂ ಹಾಕ್ಬೋದು ಮಿಡ್ಲಲ್ಲಿ ಬರೋ ಥರ, ಅಥವಾ ಸೈಡಲ್ಲಿ ಇನ್ನೊಂದು ಕಲರ್, ಒಂದು ಸೈಡ್ ಒಂದು ಕಲರು ಇನ್ನೊಂದು ಸೈಡ್ ಇನ್ನೊಂದು ಕಲರ್ ಆ ಥರ ಮಾಡಿಕೊಂಡು ಎರಡು ಕಲರ್ ಜೋಡಿಸ್ಕೊಂಡು ಆ ಥರನೂ ಹಾಕ್ಕೋಬೋದು, ಅದು ನಿಮ್ಮ ಇಷ್ಟ, ಹೆಂಗಾರು ಹಾಕ್ಕೊಳ್ಳಿ, ಆದರೆ ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿ ಕಾಣುವಂಥ ಡಿಸೈನು. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಈ ವಿಡಿಯೋನೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ನಿಮಗೆ ಈ ಡಿಸೈನ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಧಾರಾಳವಾಗಿ ಕಮೆಂಟ್ಸ್ ಮಾಡಿ, ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ.
ಥ್ಯಾಂಕ್ ಯು.